ನನ್ನದು ನಮ್ಮದು ಎಂದಾಗ ಉಕ್ಕುವುದು ಅಹಂಕಾರದ ಭಾವ. ನನ್ನದಲ್ಲವರದು ಎಂದಾಗ ಮಾಯವಾಗುವುದು ಅಹಮ್ಮಿನ ಜೀವ. ಇದು ನನ್ನ ರಕ್ತ, ನನ್ನ ವಂಶದ ಕುಡಿ ಎಂದು ನಂಬಿ ಬಂದೆ. ಇದು ನನ್ನ ಉಸಿರು, ನನ್ನದೇ ಶಕ್ತಿ ಎಂದು ಬೀಗಿ ನಿಂತೆ. ಆದರೆ ನಿನ್ನೊಳಗಿರುವ ರಕ್ತವು ನಿನ್ನದೋ ಅಥವಾ ಆತನ ದಾನವೋ? ನಿನ್ನ ಪ್ರತಿ ಉಸಿರು ನಿನ್ನದೋ ಅಥವಾ ದೇವರಿತ್ತ ವರವೋ? ಎಲ್ಲವೂ ನಿನ್ನದೇ ತಂದೆ ದೇವ, ಎಲ್ಲವೂ ನಿನ್ನದೇ. ಈ ಧರೆ, ಈ ಜೀವ, ಈ ಉಸಿರು ಎಲ್ಲವೂ ನಿನ್ನದೇ. ನನ್ನದನ್ನುವ ಭ್ರಮೆಯಲ್ಲಿ ಮರೆತಿದ್ದೆ ನಿನ್ನಯ ಪ್ರೇಮವ. ಈಗ ಅರಿತಿದ್ದೇನೆ ದೇವಾ, ನೀನೇ ಈ ಸೃಷ್ಟಿಯ ಸರ್ವಸ್ವವ. ನೀ ತಿನ್ನುವ ಅನ್ನ ನಿನ್ನದ, ನೀ ಕುಡಿಯುವ ನೀರು ನಿನ್ನದ, ನೀ ಬೆಳೆದ ಬೆಳೆ ನಿನ್ನದ, ನೀ ಬಿತ್ತಿದ ಈ ನೆಲ ನಿನ್ನದ. ಇಡೀ ಭೂಮಿ ಯಾರದು? ಹೋಗಲಿ ಇಡೀ ವಿಶ್ವವೇ ಯಾರದು? ಎಲ್ಲವೂ ಆ ಸೃಷ್ಟಿಕರ್ತನದೇ, ಎಲ್ಲವೂ ಆ ಪರಮ ತಂದೆಯದೇ. ಮೂರ್ಖನಾಗಿ ನಾನು ನಿನ್ನ ಸ್ವರೂಪವ ನಿಂದಿಸಿದೆ ದೇವಾ. ನನ್ನ ಹಿತಕ್ಕಾಗಿ ಎಲ್ಲವನ್ನೂ ಮಾಡಿಕೊಂಡೆ ಎಂದು ಭ್ರಮಿಸಿದೆ ಈ ಜೀವ. ಎಲ್ಲವೂ ನಿನ್ನದೇ ತಂದೆ ದೇವ, ಎಲ್ಲವೂ ನಿನ್ನದೇ. ತಂದೆ ದೇವರೇ, ತಂದೆ ದೇವರೇ, ನನ್ನ ಅಪರಾಧಗಳ ಕ್ಷಮಿಸೀಗ ಸೇರಿಸಿಕೋ. ನನ್ನ ಅಜ್ಞಾನದ ಕತ್ತಲೆಯ ನೀಗಿಸಿ ನಿನ್ನ ಹಾದಿಗೆ ನಡೆಸಿಕೋ. ಈಗ ನಿನ್ನ ಹಿತವೇ ನನ್ನ ಎಲ್ಲವೂ, ನಿನ್ನ ಚಿತ್ತವೇ ನನ್ನ ಉಸಿರು. ನಿನ್ನ ಪಾದದ ಅಡಿಯಲ್ಲಿ ಅಡಗಿರಲಿ ಈ ಪಾಪಿ ಜೀವದ ಹೆಸರು. ಅಹಂಕಾರದ ಗೋಡೆಗಳ ಉರುಳಿಸಿ ನಿನ್ನ ಪ್ರೀತಿಯ ತೋರು. ನೀನಿಲ್ಲದೆ ಈ ಲೋಕದಲ್ಲಿ ನನಗಿಲ್ಲ ಎನ್ಯಾರು. ಕ್ಷಮಿಸು ತಂದೆ, ಸೇರಿಸಿಕೋ ದೇವಾ. ಎಲ್ಲವೂ ನಿನ್ನದೇ, ಎಲ್ಲವೂ ನಿನ್ನದೇ. ಯೇಸುವೇ ಸಾಕು, ನಿನ್ನ ಹಿತವೇ ಸಾಕು.